ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸುಹಾಸಿನಿ ಸವಿರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮಗೆ ಇವತ್ತು ಇಂಟರ್ನೆಟ್ಟಲ್ಲಿ ವೈರಲ್ ಆಗಿರುವಂಥ ಪಾಪಡ್ ದೋಸಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಆರೋಗ್ಯಕರವಾದ ಅಡುಗೆ ರೆಸಿಪಿ ನೋಡಬೇಕು ಅಂತಂದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಮೊದಲು ಒಂದು 5 ಉದ್ದಿನ ಹಪ್ಪಳ ತಗೊಳ್ಳಿ. ಅಂಗಡೀಲಿ ತಂದಿರೋದಿದ್ದು, ಮನೇಲಿ ಮಾಡಿರೋದಲ್ಲ. ಈಗ ಈ ಉದ್ದಿನ ಹಪ್ಪಳ ಎಲ್ಲ ಚೆನ್ನಾಗಿ ಮುರ್ಕೊಳ್ಳಿ. ಈ ಥರ ಮುರ್ಕೊಳ್ಳಿ. ನಂತರ ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಇದನ್ನ ಒಂದು 5 ನಿಮಿಷ ನೆನೆಯೋಗಿ ಬಿಡಿ. ಈಗ ನೋಡಿ, ಚೆನ್ನಾಗಿ ಉದ್ದಿನ ಹಪ್ಪಳ ನೆನೆದಿದೆ ನೀರಲ್ಲಿ. ನೆನೆದಿರೋ ಪಾಪಡನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಈ ಥರ ನೋಡಿ, ಈ ಥರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊಳ್ಳಿ. ಈಗ ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಈಗ ಒಲೆ ಮೇಲೆ ದೋಸೆ ತವಾನ ಕಾಯೋಕಿಡಿ. ಈಗ ಕಾದಿದೆ, ಈಗ ದೋಸೆ ಹಾಕ್ಕೊಳ್ಳಿ. ಪಾಪಡ್ ದೋಸೆ. ನೀವೆಷ್ಟು ತೆಳಗ್ ಹಾಕ್ತಿರೋ ಅಷ್ಟು ತೆಳಗ್ ಆಗುತ್ತೆ ಇದು. ಇದ್ರ ಮೇಲ್ಗಡೆ ನೀವು ತುಪ್ಪನಾದ್ರೂ ಹಾಕೋಬಹುದು, ಇಲ್ಲ ಎಣ್ಣೆನಾದ್ರೂ ಹಾಕೋಬಹುದು. ನಾ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನ ತಿರುವಿ ಹಾಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈಗ ಪಾಪಡ್ ದೋಸೆ ರೆಡಿ ಆಗಿದೆ. ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇಂಟರ್ನೆಟ್ಟಲ್ಲಿ ವೈರಲ್ ಆಗಿರುವಂಥ ಪಾಪಡ್ ದೋಸೆ ರೆಡಿ ಆಗಿದೆ. ನೀವು ಇದನ್ನ ಮಾಡಿ ನೋಡಲೇಬೇಕು, ಅಷ್ಟು ಚೆನ್ನಾಗಿದೆ ಈ ರೆಸಿಪಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ಫುಡ್ ರೆಸಿಪಿ ಬೇಕಾಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.